ವಿಘ್ನೇಶ್ವರ ವಿಘ್ನ ವಿನಾಶಕ ವಿಘ್ನ ವಿನಾಶಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಮಾತ್ಮ ಗುರು ಸಾಕ್ಷಾತ್ ಪರಮಾತ್ಮ ಓಂಕಾರದ ನಾದದಲ್ಲಿ ಜಯಕಾರ ಹೊರಹೊಮ್ಮಲಿ ನಾಟ್ಯ ದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಸವತ ಹರಸಲಿ ನವನಾಟ್ಯ ರಸವತ ಹರಸಲಿ ಕನ್ನಡ ಕಲೆಯನ್ನು ಬೆಳಗಿಸು ನಾಟ್ಯ ಬಂಧನನು ಧರಿಸು ವಿದ್ಯಾದೇವಿ ಸರಸ್ವತಿಯೇ ಮುಕ್ತಿ ಕೊಡುವ ಗಣಪತಿಯೇ ವಿದ್ಯಾದೇವಿ ಸರಸ್ವತಿಯೇ ಮುಕ್ತಿ ಕೊಡುವ ಗಣಪತಿಯೇ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಾಲಾರ್ಪಣೆ ಅರ್ಪಣೆ ಮಾಲಾರ್ಪಣೆ ಶರಣು ಶ್ರೀ ಗುರಿಗೆ ಕಲಾಧಿಶರದಲ್ಲಿ ನೆಲೆಸಿರುವಂತ ಗುರುಲಿಂಗೇಶಗೆ ನಮೋ ಕಲಾಧಿಶರದಲ್ಲಿ ನೆಲೆಸಿರುವಂತ ಗುರುಲಿಂಗೇಶಗೆ ನಮೋ ನಮೋ ಸಾಗುವೆವೋ ನಾವು ಮುಂದೆ ಎದ್ದೋಡಿ ಬಾಣಿ ತಂದೆ ಸಾಗುವೆವೋ ನಾವು ಮುಂದೆ ಎದ್ದೋಡಿ ಬಾಣಿ ತಂದೆ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಾಲಾರ್ಪಣೆ ಅರ್ಪಣೆ ಮಾಲಾರ್ಪಣೆ ಶರಣು ಶ್ರೀ ಗುರುಲಿಂಗೇಶ ಕಲಾಧಿಶರದಲ್ಲಿ ನೆಲೆಸಿರುವಂತ ಗುರುಲಿಂಗೇಶಗೆ ನಮೋ ನಮೋ ಕಲಾಧಿಶರದಲ್ಲಿ ನೆಲೆಸಿರುವಂತ ಗುರುಲಿಂಗೇಶಗೆ ನಮೋ ನಮೋ ಸಾಗುವೆವೋ ನಾವು ಮುಂದೆ ಎದ್ದೋಡಿ ಬಾಣಿ ತಂದೆ ಸಾಗುವೆವೋ ನಾವು ಮುಂದೆ ಎದ್ದೋಡಿ ಬಾಣಿ ತಂದೆ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಾಲಾರ್ಪಣೆ ಅರ್ಪಣೆ ಮಾಲಾರ್ಪಣೆ ಶರಣು ಶ್ರೀ
ಧರಿಸು ಕನ್ನಡ ಕಲೆಯನ್ನು ಬೆಳಗಿಸು ನಾಟ್ಯ ಕಂದರನು ಧರಿಸು ವಿದ್ಯಾದೇವಿ ಸರಸ್ವತಿಯೇ ಬುದ್ಧಿ ಕೊಡುವ ಗಣಪತಿಯೇ ವಿದ್ಯಾದೇವಿ ಸರಸ್ವತಿಯೇ ಬುದ್ಧಿ ಕೊಡುವ ಗಣಪತಿಯೇ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಾಲಾರ್ಪಣೆ ಅರ್ಪಣೆ ಮಾಲಾರ್ಪಣೆ ಶರಣೋ ಶ್ರೀ ಗುರುಲಿಂಗೇಶ ಶರಣೋ ಶ್ರೀ ಗುರುಲಿಂಗೇಶ ಶರಣೋ ಶ್ರೀ ಗುರುಲಿಂಗೇಶ ನಾಡು ನಾಡಿನ ಕಣಕಣದಲ್ಲಿ ಬೆಳಗಲಿ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಮ್ಮ ನಾಡು ನಾಡಿನ ಕಣಕಣದಲ್ಲಿ ಬೆಳಗಲಿ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಸಿದ ನಾಡು ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಸಿದ ನಾಡು ವೀರ ಸುಭಾಷರ ಜನಸಿದ ನಾಡು ವೀರ ಸುಭಾಷರ ಜನಸಿದ ನಾಡು ನಮ್ಮ ನಾಡು ನಾಡಿನ ಕಣಕಣದಲ್ಲಿ ಬೆಳಗಲಿ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಗಂಗಾ ಯಮುನಾ ತುಂಗಾ ಭದ್ರಾ ಘಟಪ್ರಭಾ ನದಿ ಹರಿಯುವ ನಾಡು ಗಂಗಾ ಯಮುನಾ ತುಂಗಾ ಭದ್ರಾ ಘಟಪ್ರಭಾ ನದಿ ಹರಿಯುವ ನಾಡು ಘಟಪ್ರಭಾ ನದಿ ಹರಿಯುವ ನಾಡು ಘಟಪ್ರಭಾ ನದಿ ಹರಿಯುವ ನಾಡು ಕಣಕಣದಲ್ಲಿ ಬೆಳಗಲಿ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ರಾಮ ಅಣ್ಣ ನನ್ನ ಊರು ಅಣ್ಣ ನನ್ನ ಹೆಸರು ಅಣ್ಣ ನನ್ನ ಊರು ಅಣ್ಣ ನನ್ನ ಹೆಸರು ಅಣ್ಣ ನಾನು ಕೆಂಚನಳ್ಳಿ ಕೆಂಚನಲ್ಲೋ tomorrow ರಾವಣ ರಾವಣ ಬಂದ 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 ಸುದೀಪ ಬಂದ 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 ದರ್ಶನ ಬಂದ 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 ಹುಡುಗ ಬಂದ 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 ಹಿರಿಗಂಡೆ ಮಾಡಿದ್ದಲ್ಲ ಜೀವ ರಡಿದನ ನಾಯಕ ಆಗಲ್ಲ ಮಾಡಿದ್ದಲ್ಲ ಜೀವ ರಡಿದನ ನಾಯಕ ಆಗಲ್ಲ ನೋಡಿ ನಾವು ವಿಜಯ ಮಾಡಲ್ಲ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪಂಚಿ ಮಾಡಲ್ಲ ಮಾಡಿದ್ದಲ್ಲ ಜೀವ ರಡಿದನ ನಾಯಕ ಆಗಲ್ಲ
ಇವನೋ ಕಾಣಿಕದ ಛಲದವನೋ ಆ ದುರ್ಗದ ಹುಲಿ ಇವನೋ ಕಾಣಿಕದ ಛಲದವನೋ ಹೊಡೆ ಹೊಡೆ ಹೊಡನೆ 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 ನಂಗೆ ಮಚ್ಚು ಹಿಡಿಯಂಗಿಲ್ಲ ಏ ಜೋಗಿ ಬಂದ ಏ ಬಿಲ್ಲಂಗಿಲ್ಲ ಹೊಡನೆ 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 ಸೂರ್ಯದಲ್ಲಿ ಏರದಲ್ಲಿ ಎತ್ತು ಕುಂತನು ಆಟದಲ್ಲಿ ನೋಡು ಈಗ ಎತ್ತು ಕುಂತನು ಹೊಡನೆ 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 ಭಾರತೇಲಿ ಭಾರತೇಲಿ ಇವರ ಹೆಸರು ಸುದೀಪ್ ದರ್ಶನ್ ಅಂತ. ಇವರು ಎಷ್ಟು ನೌಕರಿಗಾಗಿ ಅಲಿದಾಡಿದರು, ಇವರಿಗೆ ನೌಕರಿ ಭಾಗ್ಯವೇ ಸಿಗಲಿಲ್ಲ. ನೌಕರಿ ಸಿಗದ ಕಾರಣಕ್ಕಾಗಿ ಬಾಂಬೆ ಸೇರಿದರು. ಬಾಂಬೆಯಲ್ಲಿ ಅಂಡರ್ ವರ್ಲ್ಡ್ ಡಾನ್ ಜೊತೆ ಸಂಪರ್ಕ ಇಟ್ಟುಕೊಂಡು ಈಗ ಇವರು ತಮ್ಮ ಊರಿಗೆ ಬಂದಿದ್ದಾರೆ. ಇವರ ಮುಂದೆ ಹೀರೋಗಳಾಗ್ತಾರ ಇಲ್ಲ ಡಾನ್ಗಳಾಗ್ತಾರ, ಪ್ರೇಕ್ಷಕರು ಕಾದು ನೋಡೋಣ. ನೀವೇ ಬೆಳಕುವರೆಗೂ. ಜಯ ಸಿಂಹ ರಂಗ ಜಯ ಸಿಂಹ ಕನ್ನಡ ಗಾಳಿ ಕಾಡಲ್ಲಾದದ್ದು ಶ್ರೀಮಂತ ಬಾಲಿಗೆ ತುತ್ತಾಗಿ ಭಯದಿಂದ ಬಾಳಿ ಬದುಕುತ್ತಿರುವ ಬಡವರನ್ನು ಬೆಳಕಿನ ದಾರಿಗೆ ತರೋದೇ ಈ ಕರುನಾಡಿ ದೀಪ ಸುದೀಪನ ಮುಖ್ಯ ಗುರಿ. ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ಬಡವರನ್ನು ಆಳುತ್ತಿರುವ ಸೊಕ್ಕಿನ ಶ್ರೀಮಂತರ ಪಾಲಿಗೆ ಏಳಿಟ್ಟ ಸಿಂಹನಾಗಿ ಈ ಸಮಾಜಕ್ಕೆ ಕೇಡು ಬಿಗುತ್ತಿರುವ ಕೇಡಿಗಳಿಗೆ ಕರ್ನಾಟಕದ ಹುಲಿಯಾಗಿ ನಂಬಿಕೆ ದ್ರೋಹದ ಪಾಲಿಗೆ ಸಿಡಿದೆತ್ತ ನಮ್ಮೂರಗಳ ಹುಲಿಗಳ ಹಾಗೆ ರಕ್ತದ ಕಳಿಯಾಡಿ ಅಂದ್ಯಾಡೋಣ. ಈ ಸಮಾಜದಲ್ಲಿರುವ ಧರ್ಮವಂತರಿಗೆ ಧರ್ಮದ ಹುಲಿ ಹಾಗೆ, ಕರ್ಮ ಬಗೆಯುತ್ತರ ಕೆರೆಯ ಕರ್ನಾಟಕದ ಹುಲಿಗಳಾಗಿ, ಬಡವರ ಏಳಿಗೆ ದುಡಿಯುವುದೇ ಈ ದಶಾವತಾರ ದರ್ಶನನ ಗುರಿ. ಸೊಕ್ಕಿನ ಶ್ರೀಮಂತರಿಗೆ ಸಿಹಿಯ ಸ್ವಪ್ನವಾಗಿ ಅವರ ಪುಂಡಾಟಿಕೆಯನ್ನು ಭಂಡಗೊಳಿಸಿ ಬಡವರ ಬಾಳಿಗೆ ನಾವಿಬ್ಬರು ದಾರಿ ದೀಪವಾಗಲೇಬೇಕು. ಕವಿಗಳು ನಮ್ಮಿಬ್ಬರಿಗೆ ಹೇಳಿದ ಪ್ರಥಮ ಡೈಲಾಗ್ ಕರೆಕ್ಟ್. ನಂಬಿ ಬಂದವರ ಪಾಲಿಗೆ ನಾಯಕರಾಗೋಣ. ನಂಬಿಕೆ ದ್ರೋಹದ ಬರ ಪಾಲಿಗೆ ನಾಯಕರಾಗಿ ಬಂಡ ಪುಡಾರಿಗಳಿಗೆ ಸಿಡಿದೆತ್ತ ನಮ್ಮೂರ ಹುಲಿಗಳ ಹಾಗೆ ರಕ್ತದ ಕಳಿಯಾಡಿ ನಾಂದಿ ಆಡೋಣ. ಸತ್ಯವಾದ ಮಾತನ್ನೇ ಹೇಳಿದೀಯ. ಇಟ್ಟ ಹೆಜ್ಜೆ ಇಟ್ಟ ಗುರಿ ಎಂದೋ ಮಿಸ್ ಆಗಬಾರದು. ಸೊಕ್ಕಿನ ಶ್ರೀಮಂತರಿಗೆ ಸಿಡಿದೆದ್ದ ನಮ್ಮೂರ ಹುಲಿಗಳಾಗಿ ನಮ್ಮ ಕಾರ್ಯವನ್ನು ಸಾಧಿಸಿಕೊಂಡು ಈ ನಾಟಕದ ನಾಯಕರಾಗಿ ಈ ಸಮಾಜಕ್ಕೆ ತಿಳಿಸೋಣ. ಬನ್ನಿ, ಹಾಗಾದ್ರೆ ಹೋಗೋಣ. ಹಾಗಾದ್ರೆ ಬಾತಮ್ಮ ಹೋಗೋಣ.
ಅರ್ಪಿಸುವೆ ಪಂಚಾಕ್ಷರಿಗೆ ಸಂಗೀತ ಸಾಗರ ಗಾನಯೋಗಿಯೇ ಸಂಗೀತ ಸಾಗರ ಗಾನಯೋಗಿಯೇ ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ ಸಂಗೀತ ಸಾಗರ ಗಾನಯೋಗಿ ಸಂಗೀತ ಸಾಗರ ಗಾನಯೋಗಿ ಭಕ್ತಿ ಕುಸುಮ ಅರ್ಪಿಸುವೆ ಸಾಗರ ಗಾನಯೋಗಿಯೇ ಸಂಗೀತ ಸಾಗರ ಗಾನಯೋಗಿಯೇ ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ ಸಂಗೀತ ಸಾಗರ ಗಾನಯೋಗಿಯೇ ಸಂಗೀತ ಸಾಗರ ಗಾನಯೋಗಿಯೇ ಸಂಗೀತ ಸಾಗರ ಗಾನಯೋಗಿ ತಂದೆ ಗಜೇಂದ್ರ, ಈ ನನ್ನ ಮನೆಯನ್ನು ನಂದಾದೀಪವಾಗಿ ಬೆಳಗುವಂತೆ ಮಾಡಿ ಹಾಗೂ ನನ್ನ ಪತಿಗಳಿಗೆ ಒಳ್ಳೆಯ ಶಕ್ತಿಯನ್ನು ಕೊಟ್ಟು ನನ್ನ ಮೈದುನರಿಗೆ ಒಂದು ಒಳ್ಳೆಯ ನೌಕರಿಯನ್ನು ದಯಪಾಲಿಸು ಅಂತ ನಾನು ನಿನ್ನಲ್ಲಿ ಶರಗೊಡ್ಡಿ ಬೇಡ್ಕೊತಾ ಇದ್ದೀನಿ ತಂದೆ. ಓಹೋ, ಶ್ರೀಮತಿ ರಕ್ಷಿತಾದೇವಿಯವರು ದೇವರ ಹತ್ತಿರ ಏನೋ ವರವನ್ನು ಕೇಳ್ತಾ ಆಗಿದೆ. ನೋಡಿ, ಈ ನನ್ನ ಮನೆ ಯಾವಾಗಲೂ ನಂದಾದೀಪದಂತೆ ಬೆಳಗ್ತಾ ಇರಬೇಕು ಅಂತ ಆ ದೇವರ ಹತ್ರ ಬೇಡ್ಕೋತಾ ಇದ್ದೆ. ನೋಡಿ, ಆ ದೇವರ ಆಶೀರ್ವಾದ ಸದಾ ನಮ್ಮ ಮೇಲಿದ್ರೆ ನಮ್ಗೆ ಅಷ್ಟೇ ಸಾಕು ಅಲ್ವೇನ್ರಿ? ನಿಜ ಕಡೆಯಲ್ಲಿ ಹೇಳ್ತಿರೋ ಮಾತುಗಳು ಈ ಸಮಾಜದಲ್ಲಿ ನಡೀತಿರುವ ಅನ್ಯಾಯವನ್ನು ದಮನಗೊಳಿಸಿ ಬಂಡ ರಾಜಕಾರಣಿಗಳಿಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡ್ತಾಳೆ ಈ ನನ್ನ ತಾಯಿ ಅಂದಾಗ ನನ್ನ ಶ್ರೀಮತಿ ದೇವರು ಇವತ್ತೇ ಹೊಲದ ಕಡೆ ಬರಲಿಲ್ಲವೇ? ಏನ್ರಿ, ಇವತ್ತು ಮಂಗಳವಾರ ಅಲ್ವೇನ್ರಿ? ದೇವಿ ಪೂಜೆಯಲ್ಲಿ ಮಗ್ನಾಳಾದ ನಾನು ಹೊಲ ಕಡೆ ಬರೋದೇ ಮರ್ತು ಬಿಟ್ಟಿದ್ದೆ. ಇರಲಿ, ಪ್ರಸಾದ ತೆಗೆದುಕೊಳ್ಳೋರಂತೆ ಬನ್ನಿ. ತಾಯಿ ದುರ್ಗಮ್ಮತಿ, ಇಲ್ಲಿವರೆಗೂ ನಮ್ಮ ಎಷ್ಟು ಕಷ್ಟ ನಷ್ಟಗಳು ಬಂದರೂ ಯಾವ ಕುಂದು ಕೊರತೆ ಬರದ ಹಾಗೆ ಕಾಪಾಡಿದ್ದೀಯಾ. ನಮ್ಮ ಸಂಸಾರದಲ್ಲಿ ಎಂಥ ಬಿರುಗಾಳ ಬೀಸದೆ ಹಾಗೆ ಕಾಪಾಡಿದ್ದೀಯಾ. ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಯಾವ ಕುಂದು ಕೊರತೆ ಬರದ ಹಾಗೆ ಕಾಪಾಡಿದ್ದೀಯಾ. ಬಡವರ ರಕ್ತ ಹೀರಿ
ಅವರ ಹಣದ ಮೇಲೆ ಮೆರೆತಿರುವ ಇಂದಿನ ಬಂಡ ಶ್ರೀಮಂತರ ದಬ್ಬಾಳಿಕೆಯನ್ನು ಹೋಗಲಾಡಿಸುತ್ತಾಯಿ. ಸರ್ಕಾರದ ಬೆನ್ನು ಎಲುಬು ರೈತ ಅಂತ ಹೇಳ್ತಾರೆ. ಆದರೆ ಈ ರೈತನಿಗೆ ಎಲ್ಲಿದ್ಯಮ್ಮ ಬೆಲೆ? ನಿನ್ನ ಕಣ್ಣು ತೆರೆದು ಈ ಬಡ ರೈತನನ್ನು ಕಾಪಾಡು ಬಾರ, ನಿನ್ನದಮ್ಮ ನಿನ್ನದು. ರಕ್ಷಿತಾ, ರಕ್ಷಿತಾ, ಈ ನಾಡನ್ನು ಬೆಳಗಲು ಹೊರಟಿರುವ ನನ್ನ ತಮ್ಮಂದರು ಸುದೀಪಾದರ್ಶನ ಬರುತ್ತೀನೆಂದು ಫೋನ್ ಮಾಡಿದರು. ಇನ್ನು ಏಕೆ ಬರಲ್ಲ ಅಂತೀನಿ. ಏನ್ರಿ ಅಲ್ಲಿ ಅವರಿಗೆ ಏನು ಕೆಲಸ ಇದೆಯೋ ಏನು, ಅದನ್ನು ಮುಗಿಸ್ಕೊಂಡು ಖಂಡಿತವಾಗಿ ಅವ್ರು ಬಂದೇ ಬರ್ತಾರೆ ಅಲ್ವೇನ್ರಿ ನನ್ನ ಮುದ್ದಿನ ಮೈದನರು? ನಿನ್ನ ಮೈದನ ವಿಷಯ ಹಾಗಿರಲಿ. ಮೊದಲು ಈ ನಿನ್ನ ಪತಿದೇವರಿಗೆ ಒಂದು ಸಿಂಹದ ಮುತ್ತನ ಆದರ ಕೊಡಬಾರ್ದು. ರಂಗಭೂಮಿ ನಾಟ ರಾಣಿ ನಟಿ ಮಯೂರಿ. ಹೋಗ್ರಿ, ಏನ್ರಿ ನಿಮ್ಮ ಹುಡುಗಾಟ? ತುಂಬ ತುಂಡ್ರಪ್ಪ ನೀವು. ತುಂಟನ ಮನ ತಣಿಸಲು ಬಂದ ಈ ರಾತ್ರಿ ನಟ ದೇವತಿ ನೀನೇ ತಾನೇ. ಹಾಗಾದರೆ ನುಡಿಸಬಾರ ನಿನ್ನ ಕಂಠ ಸರಿಯಲ್ಲಿ ಒಂದು ಪ್ರೇಮ ಗೀತೆ ಚಿನ್ನ. ನಿಮ್ಮಿಷ್ಟನೇ ನನ್ನಿಷ್ಟ ಮಹಾರಾಜ. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹೆಗೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹೆಗೆ. ಚಿನ್ನ ಒಂದು ಮುತ್ತು ಕೊಡ್ತೀಯಾ?
ಜೊತೆಯಾದೆನೆ ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪ್ರಯಾಣಕ್ಕೆ ಜೊತೆಯಾದೆನೆ ಬಳಿ ಬಂದು ಸಿಹಿ ಮುತ್ತು ನೀಡು ಲಾ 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 ಲಾ. ಏನು ಅಣ್ಣ ಅತ್ತಿಗೆ ಬಹಳ ಸಂತೋಷದಿಂದ ಇದ್ದೀರಿ? ಏನು ವಿಷಯ? ಚೆನ್ನಾಗಿದ್ದೀರಾ ಅಣ್ಣ ಅತ್ತಿಗೆ? ಓಹೋ ಸುದೀಪ ದರ್ಶನ ಓಹೋ ಸುದೀಪ ದರ್ಶನ ಈ ನಾಡನ್ನು ಬೆಳಗಲು ಹೊರಟಿರುವ ನನ್ನ ತಮ್ಮಂದಿರು ಇದು ಸುದೀಪ ದರ್ಶನ ದೇವರ ಬಲದಿಂದ ಚೆನ್ನಾಗಿದ್ಯಪ್ಪ ಅಂದಾಗ ನಿಮ್ಮ ಪರೀಕ್ಷೆ ವಿಷಯ ಏನಾಯ್ತಪ್ಪ? ಏನ್ರಿ ಏನು ಅಂತ ಮಾತು ಕೇಳ್ತಾ ಇದ್ದೀರಾ ನೀವು? ನನ್ನ ಮೈದುನಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಇಡೀ ಕರ್ನಾಟಕಕ್ಕೆ ನನ್ನ ಮೈದುನರೇ ಪ್ರಥಮ ಸ್ಥಾನ ಅಲ್ವೇನ್ರೋ? ಹೌದಮ್ಮ ಅತ್ತಿಗೆಮ್ಮ, ನೀವು ಹೇಳುವ ಮಾತು ಸತ್ಯ. ಈ ನಿನ್ನ ಕರುನಾಡಿನ ತಮ್ಮಂದಿರದು ಒಂದೇ ಮಾತು, ಒಂದೇ ಹೆಜ್ಜೆ, ಹಿಂದಿಡುವ ಮಾತೇ ಇಲ್ಲ. ಆದರೆ ಏನು ಮಾಡೋದು? ಯಾಕಪ್ಪ ಏನಾಯ್ತು? ಅತ್ತಿಗೆ, ಈ ಸಮಾಜದಲ್ಲಿ ಲಂಚವೇ ತುಂಬಿ ಮನೆ ಮಾತಾಗಿರುವಾಗ ನಮ್ಮಂತ ಕಡುಬಡವರಿಗೆ ಕೆಲಸ ಸಿಗುವುದು ಸಾಧ್ಯವಿಲ್ಲದ ಮಾತಮ್ಮ. ಇಲ್ಲಿವರೆಗೂ ನೀವು ಕಷ್ಟಪಟ್ಟದ್ದು ಸಾಕು. ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳೋ ಭಾರ ನಮ್ಮದಮ್ಮ, ನಮ್ಮದು. ನೋಡಪ್ಪ ಮೈದಿನ, ಇಂದಿನ ಸಮಾಜ ಇರುವುದೇ ಹೀಗೆ. ಅದೇನೇ ಆದರೂ ಆ ನನ್ನ ತಾಯಿ ದುರ್ಗಾ ಮಾತೆ ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾಳೆ ಎನ್ನುವ ನಂಬಿಕೆ ನನಗಿದೆಯಪ್ಪ, ನನಗಿದೆ. ನೋಡಪ್ಪ ಸುದೀಪ, ಈ ನಿನ್ನ ನೌಕರಿ ಮಾಡುವ ಆಸೆ ಬಿಟ್ಟೆ ಬಿಡಪ್ಪ. ಈ ಸಮಾಜದಲ್ಲಿ ನಡೀತಿರುವ ಅನ್ಯಾಯವನ್ನು ಈ ಸಮಾಜದಲ್ಲಿ ನಮ್ಮಂಥ ಬಡವರು ನೌಕರಿ ಸಿಗುತ್ತೆ ಅಂತ ಕಲಿಬಾರ್ದಪ್ಪ, ಕಲಿಬಾರದು. ನಿನ್ನ ಶಿಕ್ಷಣನು ಇಲ್ಲಿಗೆ ಮುಗಿಸಿಬಿಡು. ಇನ್ನು ನಿನ್ನ ತಮ್ಮ ದರ್ಶನ ಓದುವುದು ತುಂಬ ಇದೆ. ಇಬ್ಬರು ಕೂಡಿ ಇವನನ್ನು ಕಲಿಸಿದ್ರಾಯ್ತು. ಬೇಡಣ್ಣ ಬೇಡ, ನಿಮ್ಮ ಮೇಲೆ ಯಾವುದೇ ಸಾಲದ ಹೊರಿಸಿ ನಾನು ಕಲಿಯೋದು ಬೇಡಣ್ಣ. ನಮ್ಮಂಥ ಬಡವರ ಮಕ್ಕಳು ಎಷ್ಟೇ ಕಲಿತರೋ ಕೆಲಸ ಮಾತ್ರ ಶ್ರೀಮಂತರ ಮಕ್ಕಳಿಗೆ, ಶ್ರೀಮಂತರ ಮಕ್ಕಳಿಗೆ. ಅದಕ್ಕೆ ನಾನು ಮುಂದೆ ಕಲಿಯೋದನ್ನು ಬಿಟ್ಟು ನಾವಿಬ್ಬರು ಸೇರಿ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡೋಣ. ಇಲ್ಲ ಅಂದರೆ ಇಲ್ಲೇ ಗುರ್ಲಿಂಗಪ್ಪನವ್ರ ಕಡೆ ಕಟಿಂಗ್ ಹೋಗೋಣ. ಅತ್ತಿಗೆಮ್ಮನನ್ನು ಇಂದ ಮುಳೆ ಬಳೆಯಲ್ಲಿ ಕರ್ಕೊಂಡು ಹೋಗೋಣ. ಬೇಡಪ್ಪ ಮೈದುನ, ಬೇಡ. ನೀನಿನ್ನೂ ಕಲಿಯುವುದು ಸಾಕಷ್ಟಿದೆ. ನಿಮ್ಮ ಅಣ್ಣನವರು ಹೇಳೋ ಮಾತನ್ನ ಸ್ವಲ್ಪ ಕೇಳು. ಹಾಗಲ್ಲ ಮಾತಿಗೆ, ಇಂದಿನ ಸಮಾಜದಲ್ಲಿ ನಮ್ಮಂತ ಬಡವರ ಮೇಲೆ ಅನ್ಯಾಯ ಮಾಡುತ್ತಿರುವ ಆ ಗೋಮುಖ ವ್ಯಕ್ತಿಗಳನ್ನು ಸೊಕ್ಕು ಮುರಿಲೇಬೇಕು. ಬಡವರ ಹಣದ ಜನತ್ಕಾರದಿಂದ ಮೆರೆಯುತ್ತಿರುವ ಆ ಸೊಕ್ಕಿನ ಶ್ರೀಮಂತರ ಪುಂಡಾಟಿಗಳನ್ನು ನಿಲ್ಲಿಸಲೇಬೇಕು. ಅಂದಾಗ ಬಡವರ ಮನಸ್ಸಿಗೆ ನೆಮ್ಮದಿ ಸಿಗುವುದು. ಅಣ್ಣ, ನೀನು ಹೇಳೋದು ಸರಿ. ಆದರೆ ಈ ನನ್ನ ಅಣ್ಣನಿಗೆ ಕೆಟ್ಟ ಹೆಸರು ತರೋ ಪ್ರಯತ್ನ ಮಾತ್ರ ಮಾಡಬೇಡ. ಯಾಕೆಂದರೆ ಮರ್ಯಾದೆಯಿಂದ ಬಾಳ ಬದುಕಿದ ಕುಟುಂಬ ನಮ್ಮದು. ದರ್ಶನ, ಇನ್ನು ನಿನಗೆ ಶ್ರೀಮಂತರ ಪುಂಡಾಟಿಕೆ ತಿಳಿದಿಲ್ಲ. ಈ ಲುಚ್ಚ ಶ್ರೀಮಂತರ ಮೈ ಚರ್ಮವನ್ನು ಸುಲಿದು, ಅವರ ರಕ್ತವನ್ನು ಕೊಡಿದು, ಅವರ ಕೊಬ್ಬಿದ ಕಣ್ಣವನ್ನು ತಿಂದು ತಿಪ್ಪೆಗೆ ಬಿಸಾಡಿ ಬರದಿದ್ದರೆ ನನ್ನ ಹೆಸರು ವೀರಮದಕರಿ ಸುದೀಪನೇ ಅಲ್ಲ. ಮೈದನ, ಏನು ಅಂತ ಮಾತನಾಡ್ತಾ ಇದೀಯಾ ನೀನು? ನೋಡು, ಆ ಶ್ರೀಮಂತರ ಸಹವಾಸ ನಮಗೇಕೆ ಬೇಕು? ಬಡವರ ಸಿಟ್ಟು ದವಡಿಗೆ ಮೂಲ ಎನ್ನೋ ಮಾತು ನೀನು ಕೇಳಿಲ್ವೇ? ಏನು ಮಾತಿಗೆ
ಎಂಥ ಮಾತುಗಳನ್ನು ಹೇಳುತ್ತಿರುವೆ ಈ ನಿನ್ನ ಮದುವೆ ಮೈದುನನಿಗೆ. ಬಡವರು ಬಡವರಾಗಿರೋ ತಪ್ಪಲ್ಲ, ಬಡವರಿಗೆ ಅನ್ಯಾಯ ಮಾಡಿದವರನ್ನು ಸುಮ್ಮನೆ ಬಿಡಬೇಕಾ? ಇಲ್ಲ ಅತ್ತಿಗೆ, ಇಲ್ಲ. ಬಡವರಿಗೆ ನ್ಯಾಯ ದೊರಕಿಸಿಕೊಡೋದೇ ನನ್ನ ಮುಖ್ಯ ಕರ್ತವ್ಯ ಅತ್ತಿಗೆ. ಅಣ್ಣ, ನೀನು ಹೇಳುವುದು ಸರಿ. ಆದರೆ ಈ ನನಗೆ ಕೆಟ್ಟ ಹೆಸರು ತರೋ ಪ್ರಯತ್ನ ಮಾತ್ರ ಮಾಡಬೇಡ. ಯಾಕೆಂದರೆ ಮರ್ಯಾದೆಯಿಂದ ಬಾಳ ಬದುಕಿದ ಕುಟುಂಬ ನಮ್ಮದು. ಹೌದಪ್ಪ, ದರ್ಶನ ಹೇಳುವ ಮಾತು ಸತ್ಯ. ನಾನು ನಿಮ್ಮ ಹಾಗೆ ಕಲಿತಿಲ್ಲಪ್ಪ. ನೀನು ಒಬ್ಬ ಈ ಮನೆಗೆ ಒಳ್ಳೆಯ ಮಗನಾಗಿ ಈ ಮನೆಯ ಕೀರ್ತಿ ಬೆಳಗಿಸಿದಷ್ಟೇ ಸಾಕಪ್ಪ ಈ ನಿನ್ನ ಅಣ್ಣನಿಗೆ. ನೋಡಪ್ಪ, ನೀನು ಕನ್ನಡ ತಾಯಿಯ ಕುವರನಾಗಿ, ಕನ್ನಡ ನಾಡಿನ ಮಣ್ಣಿನ ಮಗನಾಗಿ ನೀನು ಒಳ್ಳೆಯ ದಾರಿಯಲ್ಲಿ ನಡೆದರೆ ಸಾಕು. ಅದೇ ನೀನು ನಿಮ್ಮ ಅಣ್ಣ ಅತ್ತಿಗೆ ಕೊಡೋ ಗೌರವ. ಇದ್ರ ಮೇಲೆ ನಿನ್ನಿಷ್ಟ. ಅತ್ತಿಗೆ ದೇವತೆ ಅಂತ ಅತ್ತಿಗೆ, ದೇವರಂತ ಅಣ್ಣ, ನಿಮ್ಮಿಬ್ಬರ ಮಾತು ಉಳಿಸಿಕೊಳ್ಳೋದೇ ನನ್ನ ಧರ್ಮ. ಕಂಡ ಬಡವರ ಆಸ್ತಿಯನ್ನು ಎತ್ತಿ ಹಾಕಿ ಕಂಡ ಶ್ರೀಮಂತಿಕೆಯನ್ನು ಹೆಚ್ಚಿಸಿಕೊಂಡಿರುವ ಆ ಬಂಡ ಶ್ರೀಮಂತರ ಪಾಲಿಗೆ ಸೇಡಿಟ್ಟ ಸಿಂಹನಾಗಿ ಈ ಸಮಾಜಕ್ಕೆ ಕೇಡು ಬಗೆತಿರುವ ಕೇಡಿಗಳಿಗೆ ಕರ್ನಾಟಕದ ಹುಲಿಯಾಗಿ, ನಂಬಿಕೆ ದ್ರೋಹ ಬಗದರ ಪಾಲಿಗೆ ಸಿಡಿದೆದ್ದ ನಮ್ಮೂರ ಹುಲಿಯಾಗಿ ಸೇಡು ತೀರಿಸಿಕೊಳ್ಳುತ್ತೇನೆ. ಆ ದೇವರ ಸಾಕ್ಷಿಯಾಗಿ ಸತ್ಯ. ಇದಕ್ಕೆ ಬಗ್ಗದಿದ್ದರೆ ಮುಂದೆ ಕಣ್ಣಿಟ್ಟು ಕರ್ನಾಟಕ ಡಾನ್ ಆಗಿ ಬಂದೇ ಬರುತ್ತೇನೆ ಅತ್ತಿಗೆಮ್ಮ. ಇರ್ಲಪ್ಪ, ಮೊದಲು ನೀನು ಮಾತಿರಲಿ. ಬಹಳ ದೂರದಿಂದ ಬಂದಿದ್ದೀರಾ, ಊಟ ಮಾಡಿ ಆಮೇಲೆ ಬೇಕಾದರೆ ಮಾತಾಡುವಿರಂತೆ. ಹೌದಪ್ಪ, ನಡೆಯಿರಿ, ಎಲ್ಲರೂ ಸೇರಿ ಊಟ ಮಾಡೋರು. ಎಲ್ಲ ವಿಷಯ ಆ ನಂತರ ಮಾತನಾಡಿದರಾಯ್ತು. ಅಣ್ಣ ಅತ್ತಿಗೆ, ನಾವು ಚಿಕ್ಕವರು ಇರುವಾಗ ನೀವಿಬ್ಬರು ಒಂದು ಹಾಡನ್ನು ಆಡುತ್ತಿದ್ದೀರಿ, ನೆನಪಿದೆಯಾ ಅತ್ತಿಗೆ? ಆ ಹಾಡನ್ನು ಆಡಮ್ಮತ್ತಿಗೆ. ಯಾವುದದು? ನನಗೆ ನೆನಪಿಗೆ ಬರ್ತಾ ಇಲ್ಲ. ಅತ್ತಿಗೆ ಈ ಕಡೆ ನೋಡಿ, ಅದೇ ನಾವು ಚಿಕ್ಕವರಿದ್ದಾಗ ಹಾಡುತ್ತಿದ್ದೀವಲ್ಲ, ಅದೇ ತಿಂಗಳ ಬೆಳಕಿನಲ್ಲಿ ಅಂಗಳದಲ್ಲಿ ಹಾಡೋಣ ಅಂತ. ಹೌದಾ? ಎಲ್ಲರೂ ಸೇರಿ ಹಾಡೋಣ. ಚೈತವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಭಾಷೆ ಕೇಳಿರಿ, ಕಣ್ಣಿನಂದ ಅನ್ನನ ತಾಯಿಯಾದ ಹೇಳಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂದ ಅನ್ನನ ತಾಯಿಯಾದ ಹೇಳಿ. ಈ ಜೀವನ ಸಂಜೀವನ ಅನ್ನದಾತೆಯ ಹೀರೆ ಶುಭಾಶಯ.
ವರ್ಷವೇ ನಮ್ಮ ಬಂದ ಅನುಬಂಧ ಸ್ವರ್ಗವಿನಾಶವಾಗಿದೆ ಇಳಿ ಮಗು ಅರಳಿದರೆ ಹೂವಿಗೆ 1000 ವರ್ಷವೇ ಈ ಜೀವನ ಸಂಜೀವನ ನಂದನಾದ್ಯ ಕೇಳು ಶುಭಾಶಯ ನಡೀರಪ್ಪ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ ಬನ್ನಿ ಒಳಗೆ ಹೋಗೋಣ ತಾಯಿ ದುರ್ಗಾಮಾತಿ ಬಡತನ ಬಾಳಿನಲ್ಲಿ ಹುಟ್ಟಿ ಕಷ್ಟದ ದಿನಗಳು ಕಳೆತಿರುವ ನಮ್ಮ ಬಾಳಿನಲ್ಲಿ ಎಂಥ ಬಿರುಗಾಳಿ ಬೀಸದೆ ಕರುಣಿಸಿ ಕಾಪಾಡು ಬಾರ ನಿನ್ನದೇ ಮಾತಾಯಿ इस दुनिया बहुत बदल गया उल्टा पलटा पलट पुलट ದೇವಲೋಕದಿಂದ ಬರ ಪಡೆದು ದರೆಗಿಳಿದು ಬಂದಿರುವ ಈ ಡೇಂಜರ್ ಮ್ಯಾನ್ ದೇವರಾಜ್ ಕಣ್ಣಿಟ್ಟರೆ ಕಂಗೆಟ್ಟ ಹುಲಿ ಕೆರಳಿದರೆ ಕೆರಳಿದ ಕರ್ನಾಟಕದ ಹುಲಿ ಸೇಡಿಟ್ಟರೆ ಸೇಡಿಟ್ಟ ಸಿಂಹನಾಗಿ ಮೆರೆವೆ ಈ ದುಷ್ಟ ಸಮಾಜದಲ್ಲಿ ಮತ್ತೊಬ್ಬರ ಕತ್ತನ್ನು ಕತ್ತರಿಸಿ ಈ ಊರಿನ ಜನರ ಆಸ್ತಿಯನ್ನು ಎತ್ತಿ ಹಾಕಿದ ಸೋಬ್ರಾಜನ ಫ್ಯಾಕ್ಟರಿಯ ಮ್ಯಾನೇಜರ್ನಾಗಿ ನೆರಲೇಬೇಕು. ಲೇ ಸೋಬ್ರಾಜ್, ನನ್ನ ಜೊತೆಯಲ್ಲೇ ಇದ್ದು ನನ್ನ ಅಣ್ಣನ ಕೊಲೆಗೊಯ್ದೆಯಲ್ಲ, ನಮ್ಮೆಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ಆ ನಿನ್ನ ಶ್ರೀಮಂತಿಕೆ ಬೊದ್ದನ್ನು ಬೆಳೆಸಿಕೊಂಡಿರುವೆಯಲ್ಲ, ಆ ನಿನ್ನ ಶ್ರೀಮಂತಿಕೆಯನ್ನು ಕ್ಷಮನಗೊಳಿಸಿ ನಾನು ಖತರ್ನಾಕ್ ಖಳನಾಯಕ ದೇವರಾಜ್ನೆಂದು ಪ್ರೂವ್ ಮಾಡ್ತೀನಿ. ಇದೇ ಕವಿಗಳು ಬರೆದಿರುವ ಈ ಖಳನಾಯಕನಿಗೆ ಪ್ರಥಮ ಡೈಲಾಗ್.
ಮುದ್ದು ಪ್ರೀತಿಯಿಂದ ಬೆಳೆಸಿದ ನಿನ್ನ ಮುದ್ದಾದ ತಂಗಿ ರಮ್ಯಾಳನ್ನು ನನ್ನ ಮಂಚಕ್ಕೆ ಬೆಳ್ಳಿ ಸುತ್ತಿ ಅರಗಿಣಿಯನ್ನಾಗಿ ಮಾಡಿಕೊಳ್ಳಲೇಬೇಕು. ಏನವಳ ರೂಪಲಾವಣ್ಯ, ಸುರಲೋಕದ ಸುಂದರಿ ರಂಬೆಯನ್ನು ಮೀರಿಸುವಂತವಳ ಮೈಬಣ್ಣ. ಹೇಗಾದರೂ ಮಾಡಿ ಅವಳ ಅಂತರಂಗದ ಹೃದಯ ಮಂದಿರದಲ್ಲಿ ಓದಿಸಲೇಬೇಕು ದೇವರಾಜನೆಂಬ ಪ್ರೀತಿಯ ಅಕ್ಷರ. ರಮ್ಯಾ, ಹೆಸರಿಗೆ ತಕ್ಕಂತೆ ಮೀಸಲಾಗಿಟ್ಟಿರುವ ಆ ನಿನ್ನ ವಜ್ರದ ಹೊಳಪಿನ ಮೈ ಮಾಟವನ್ನು ಅಪ್ಪಿ ಮುದ್ದಾಡಲೇಬೇಕು. ರಸ ತುಂಬಿ ನಿಂತಿರುವ ನಿನ್ನ ರತಿ ಸೌಂದರ್ಯದ ಮಂಚವನ್ನೇರದಿದ್ದರೆ ಮೇರಾ ನಾಮ್ ದೇವರಾಜ್ ನಹೇ. ಲೇ ಸೋಮರಾಜ್, ನಿನ್ನ ಜೊತೆಯಲ್ಲೇ ಇದ್ದು ನಿನ್ನ ವಂಶವನ್ನು ಸರ್ವನಾಶ ಮಾಡಿ ಆ ಮಹಾಭಾರತದ ಶಕುನಿಯಂತೆ ಆಟವಾಡಿಸಲೇಬೇಕು. ನಂತರ ಈ ಊರಿನ ಬಡ ಬಿಕಾರಿಗಳು ಆ ಶಿವರಾಜ್ ಕುಮಾರನ ಮನೆಯನ್ನು ಎತ್ತುನೂರು ಮಾಡಲೇಬೇಕು. ಇದೇ ಕವಿಗಳು ಹೇಳಿದ ಈ ಖಳನಾಯಕನಿಗೆ ಸರಿಯಾದ ತೀರ್ಪು. ನಾಯಕ್ ನಹೇ ಮೈ ಹೋ ಖಳನಾಯಕ.